ಬಾ ಪ್ರಿಯ ವಲ್ಲಭೆ ಪ್ರಾಣನಾಯಕಿ. ಬಾ ಪ್ರಿಯ ವಲ್ಲಭೆ ಪ್ರಾಣನಾಯಕಿ. ಘನತರ ಸಂಭ್ರಮದಿ ಆನಂದ ಬೀರುವ ಬಾ ಪ್ರಿಯ ವಲ್ಲಭೆ ಪ್ರಾಣನಾಯಕಿ. ಘನತರ ಸಂಭ್ರಮದಿ ಆನಂದ ಬೀರುವ ದುಂಬಿಯ ಗಾನದಲ್ಲಿ ಮನಕಾನಂದದಲ್ಲಿ ದುಂಬಿಯ ಗಾನದಲ್ಲಿ ಮನಕಾನಂದದಲ್ಲಿ ಉಲ್ಲಾಸ ಬೀರುತ್ತಾ ಬಾ ಪ್ರಿಯವೇ. ದುಂಬಿಯ ಗಾನದಲ್ಲಿ ಮನಕಾನಂದದಲ್ಲಿ ಉಲ್ಲಾಸ ಬೀರುತ್ತಾ ಬಾ ಪ್ರಿಯವೇ. ಮಲ್ಲಿಗೆ ಹೂಗಳ ವಾಸನೆ ಸವಿಯುತ್ತ ಮಲ್ಲಿಗೆ ಹೂಗಳ ವಾಸನೆ ಸವಿಯುತ್ತ ಹಾಡುತ್ತ ಬಾರೆ ಪ್ರೇಮದ ರಾಣಿ. ಆಡುತ್ತ ಬಾರೆ ಪ್ರೇಮದ ರಾಣಿ. ಬಾ ಪ್ರಿಯ ವಲ್ಲಭೆ ಪ್ರಾಣನಾಯಕಿ. ಘನತರ ಸಂಭ್ರಮದಿ ಆನಂದ ಬೀರುವ ಬಾ ಪ್ರಿಯ ವಲ್ಲಭೆ ಪ್ರಾಣನಾಯಕಿ. ಪ್ರಾಣನಾಯಕಿ ಪ್ರಾಣನಾಯಕಿ. ದೇವಿ, ಈ ಶುಭಶರಣ ಸಂತಾಪಗಳು ಅಂತಕನ ಪಾಶದಂತೆ ಸೆಳೆಯುತ್ತಿದೆ. ಅದೋ ದೇವಿ, ಅತ್ತ ನೋಡು. ಹಂಸೆಯ ದಂಪತಿಗಳ ಲೀಲಾವಿಲಾಸವನ್ನು ನೋಡು. ಅದರಂತೆ ಶುಭ ಕಾಲವನ್ನು ಅನುಸರಿಸಿ ನಾವು ಮದನನ ತಾಪವನ್ನು ಪರಿಹರಿಸೋಣ. ಬಾ ದೇವಿ, ಬಾ ನನ್ನ ದೇವಿ. ಹೌದು ಸ್ವಾಮಿ, ಇಂತಹ ಸಮಯಕ್ಕಾಗಿ ನಾನು ಕಾದಿದ್ದೇನೆ. ಆಕಾಶದಲ್ಲಿ ಮಿನುಗುವ ಆ ಚಂದ್ರಾರೋಹಿಣಿಯರಂತೆ ಬೆರೆತು ನಾನು ನಿಮ್ಮಲ್ಲಿ ಇರುವಾಗ ಈ ನಮ್ಮ ಆನಂದಕ್ಕೆ ಕುಂದುಂಟೆ ಸ್ವಾಮಿ. ದೇವಿ, ಸ್ವಾಮಿ ಕಮಲಾಕ್ಷಿ ಬೇಗ ಬಾರೆ ನಿನ್ನ ಸುಮಧುರದ ಮೌಲ್ಯಾನ ತೋರೆ. ಕಮಲಾಕ್ಷಿ ಬೇಗ ಬಾರೆ ನಿನ್ನ ಸುಮಧುರದ ಸವಿಗಾನ ತಾರೆ. ಮನವೆಂಬ ಸರತಿಯಲ್ಲಿ ಮನವೆಂಬ ಸರತಿಯಲ್ಲಿ ಆಡು ಬಾರೆ ನಿನ್ನ ಕುಡಿನಾಟ ಕೈತಾರಿ ನಲಿದು ಬಾರೆ. ಮನವೆಂಬ ಸರತಿಯಲ್ಲಿ ಆಡು ಬಾರೆ ನಿನ್ನ ಕುಡಿನಾಟ ಕೈತಾರಿ ನಲಿದು ಬಾರೆ. ಕಮಲಾಕ್ಷಿ ಬೇಗ ಬಾರಿ ನಿನ್ನ ಸುಮಶರದ ಸವಿಗಾನ ತೋರೆ. ನಿನ್ನ ಸುಮಶರದ ಸವಿಗಾನ ತೋರೆ. ಸ್ವಾಮಿ ರೋಮಾಂಚನಾದ ಸ್ವಾಮಿ ಸರಿಯ ಮೋದ.
ದೇವಿ, ಸ್ವಾಮಿ, ಇದೊಂದು ವಿಲಾಸದಲ್ಲಿ ಮಾತ್ರ ನನ್ನನ್ನು ಶೂರನೆಂದು ತಿಳಿಯಬೇಡ. ಆಹಾ. ಸಕಲ ವಿಚಾರದಲ್ಲಿಯೂ ನಾನು ಧೀರನೆಂದು ನಿನಗೆ ತಿಳಿದಿಲ್ಲವೇ? ರೇವತಿ, ಈ ಬಲಬದ್ಧ ಚಕ್ರವರ್ತಿ ಎಂದು ಜನರು ತತ್ತರಿಸುವುದನ್ನು ನೀನು ತಿಳಿದು ನನಗೆ ಉತ್ತರವನ್ನು ಕೊಡುವೆಯಲ್ಲ. ಆಹಾ, ನಿನ್ನ ಮುಗ್ಧತೆಗೆ ನಾನು ಏನು ಹೇಳಲಿ? ಉತ್ತರವೇನಿಲ್ಲ ಸ್ವಾಮಿ, ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಆಲೋಚನೆ ಇರುವುದು. ಅದೇನೆಂದರೆ, ಈ ಜಗತ್ತಿನಲ್ಲಿ ಕೃಷ್ಣ ಬಲರಾಮರೆಂದರೆ ನೀವೀರ್ವರು ಒಂದೇ ಅಲ್ಲವೇ? ರೇವತಿ, ಆ ಕೃಷ್ಣನನ್ನು ಕಂಡ ಜನರೆಲ್ಲರೂ ಗೋವಿಂದ ಮುರಮುರ್ದನ ಎಂದು ಅಲ್ಲು ಕಿರಿಯರು. ಈ ಬಲಬದ್ಧ ಚಕ್ರವರ್ತಿ ಅಲಾದರಾದ ನನಗೆ ಮರ್ಯಾದೆಯೇ ಇಲ್ಲದ ಎಂತಾಗಿದೆ. ನೋಡಿದೆಯಾ ರೇವತಿ, ನೋಡಿದೆಯಾ? ಏಕೆಂದರೆ ಕೃಷ್ಣನನ್ನು ಕಂಡರೆ ಜನರು ಮನ್ನಣೆಯಿಂದ ನಮಸ್ಕರಿಸುವರು, ಆದರೆ ನಿಮ್ಮನ್ನು ಕಂಡರೆ ಜನರು ಮನ್ನಣೆಯೇ ಕೊಡುವುದಿಲ್ಲ. ಅದೇಕೆ ಸ್ವಾಮಿ? ರೇವತಿ, ಆ ಕೃಷ್ಣನನ್ನು ಕಂಡ ಜನರೆಲ್ಲರೂ ಗೋವಿಂದ ಮುರಮರ್ದನ ಎಂದು ಅಲ್ಲು ಕಿರಿಯುವರು. ಈ ಬಲಭದ್ರ ಚಕ್ರವರ್ತಿ ಅಲಾದರನಾದ ನನಗೆ ಮರ್ಯಾದೆಯೇ ಇಲ್ಲದಂತಾಗಿದೆ. ನೋಡಿದೆಯಾ ರೇವತಿ, ನೋಡಿದೆಯಾ? ಏನಾದರೂ ಆಗಲಿ ಸ್ವಾಮಿ, ಹಿರಿತನದಿಂದ ಕಿರಿತನಕ್ಕೆ ಬಿರಿಯೇ ಇಲ್ಲದಂತಾಯಿತು. ಆಗಲಿ, ಅದು ಹಾಗಿರಲಿ. ಜಗತ್ತಿನ ರಾಜರು, ಬಲಭದ್ರ ರಾಜರು, ನೀವು ಮಲ್ಲ ಯುದ್ಧದಲ್ಲಿ ಮಹಾಪ್ರವೀಣರು ಎಂದು ಜನರೆಲ್ಲರೂ ಹೇಳುತ್ತಿರುವರು ಅಲ್ಲವೇ? ಹೌದು ರೇವತಿ, ಅದೇಕೆ? ಸ್ವಾಮಿ, ಈಗ ನನ್ನದೊಂದು ಅಪೇಕ್ಷೆ ಉಂಟು. ಅದೇನು ಹೇಳು ರೇವತಿ? ಅದೇನೆಂದರೆ, ಈ ನಿಮ್ಮ ಮಲ್ಲ ಯುದ್ಧವನ್ನು ನೋಡಬೇಕೆಂಬ ಆಸೆಯು ನನಗೆ ಬಹಳವಾಗಿ ಆಗುತ್ತಿರುವುದು ಸ್ವಾಮಿ. ರೇವತಿ, ಸ್ವಾಮಿ, ನನ್ನನ್ನು ಮಲ್ಲ ಯುದ್ಧದಲ್ಲಿ ಗೆಲ್ಲಬಲ್ಲ ವೀರರು ಈ ದರಲ್ಲ ಯಾರು ಇಲ್ಲ. ಆಹಾ. ಏನಾದರೂ ಆಗಲಿ ಸ್ವಾಮಿ, ಈ ನಿಮ್ಮ ಮಲ್ಲ ಯುದ್ಧವನ್ನು ನಾನು ನೋಡಲೇಬೇಕು. ರೇವತಿ, ನೀನು ಹೇಳುತ್ತಿರುವುದು ನನಗೆ ಆಶ್ಚರ್ಯವಾಗಿದೆ. ಇದು ಅರಮನೆ. ನಾವಿಬ್ಬರು ಲೀಲಾ ವಿಲಾಸದಿಂದ ಕಾಲ ಕಳೆಯುವ ಬದಲು ಆಹಾ. ಮಲ್ಲ ಯುದ್ಧವನ್ನು ಮಾಡುವೆಂದು ಹೇಳುವೆಯಲ್ಲ. ನಾನು ಯಾರ ಜೊತೆ ಮಲ್ಲ ಯುದ್ಧ ಮಾಡಲಿ ರೇವತಿ? ಸ್ವಾಮಿ, ನೀವು ನನ್ನೊಡನೆಯೇ ಮಲ್ಲ ಯುದ್ಧವನ್ನು ಮಾಡಬಹುದಲ್ಲವೇ? ಛೇ ರೇವತಿ, ಸ್ವಾಮಿ, ಕೃಷ್ಣನಿಗೆ ಗೋಪಿಕಾ ಸ್ತ್ರೀಯರ ತಲೆಗೆ ಸೀರೆಯನ್ನು ಸುತ್ತಿ ಲೀಲೆಯನ್ನು ಹೊಡೆಯುವ ಗೊಲ್ಲನೆಂಬುದಾಗಿ ಆಡಿಕೊಳ್ಳುವರು. ನಾನೇನಾದರೂ ನಿನ್ನ ಜೊತೆ ಮಲ್ಲ ಯುದ್ಧವನ್ನು ಮಾಡಿದರೆ ಜಗತ್ತಿನಲ್ಲಿ ಬಲರಾಮನು ಸ್ತ್ರೀಯರ ಜೊತೆ ಯುದ್ಧ ಮಾಡಿದನೆಂದು ಆಡಿಕೊಳ್ಳುವರು ರೇವತಿ, ಆಡಿಕೊಳ್ಳುವರು. ಅದೇನಾದರೂ ಆಗಲಿ ಸ್ವಾಮಿ, ನಾನು ನಿಮ್ಮ ಮಲ್ಲ ಯುದ್ಧವನ್ನು ನೋಡಲೇಬೇಕು. ರೇವತಿ, ಸ್ವಾಮಿ, ನನಗೆ ಸರಿಸಾಟಿಯಾದ ವೀರರು ಈ ತ್ರಿಭುವನದಲ್ಲೇ ಯಾರು ಇಲ್ಲ. ಸ್ವಾಮಿ, ಅದು ಯಾರು ಬರುವಂತ್ರಿ? ನಾರಾಯಣ ಅಲ್ಲಿ ನಾರಾಯಣ. ಬರುತ್ತಿರುವವರು ಯಾರೆಂದು ಗೋಚರವಿದೆ? ಇಲ್ಲ ಸ್ವಾಮಿ. ಹರಿದಾಸನಾದ ನಾರದರು ಬರುತ್ತಿರುವರು. ಅವರು ನನಗೆ ಸರಿಸಾಟಿಯೇ. ನಾರಾಯಣ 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 ವನಮಾಲ ವರದ ನಾರದ ಸಂಗೀತ ಲೋಲಾಧಾರ ನಾರದ ಸಂಗೀತ ಲೋಲಾಧಾರ ನಾರಾಯಣ ವನಮಾಲ ನಾರಾಯಣ ನಾರಾಯಣ. ನೀರಜ ಸದನ ವಾರಿಣಿ ಶಯನ ನೀರಜ ಸದನ ವಾರಿಣಿ ಶಯನ ಶ್ರೀರಮಣಿ ಮೋಹನ ದೇವ ಶ್ರೀರಮಣಿ ಮೋಹನ ದೇವ ಪಾವನ ನಾರಾಯಣ ಶ್ರೀಹರಿ ನಾರಾಯಣ ವನಮಾಲೆ ವರದ ನಾರದ ಸಂಗೀತ ಲೋಲಾಧಾರ ನಾರಾಯಣ ವನಮಾಲ ನಾರಾಯಣ ನಾರಾಯಣ. ಪೂಜ್ಯರಿಗೆ ವಂದಿಸುವೆನು. ರೇವತಿಪತಿ ಬಲಭದ್ರ ದೇವ ನಿನಗೆ ಮಂಗಳವಾಗಲಿ. ಇದೇನು ದಂಪತಿಗಳಿರುವ ಏನೋ ಆಲೋಚನೆಯಲ್ಲಿರುವಂತೆ ತೋರುವುದಲ್ಲ. ಪೂಜ್ಯರೇ, ನನ್ನ ಪತ್ನಿಯಾದ ರೇವತಿಗೆ
ಒಂದು ಅಪೇಕ್ಷೆ ಉಂಟಾಗಿರುವುದು. ಏನೆಂದು? ಅದೇನೆಂದರೆ ನಾನು ಮಲ್ಲ ಯುದ್ಧವನ್ನು ಮಾಡಬೇಕೆಂದು ಬಯಸಿರುವುದು. ಆದ್ದರಿಂದ ನಾನು ಯಾರ ಜೊತೆ ಮಲ್ಲ ಯುದ್ಧವನ್ನು ಮಾಡಲೆಂದು ಆಲೋಚಿಸುತ್ತಿರುವೆನು ಪೂಜ್ಯರೇ. ಬಲಭದ್ರ ದೇವ, ಈ ತ್ರಿಭುವನದಲ್ಲಿ ಅರಸಿದರು ನಿನ್ನ ಮುಂದೆ ನಿಂತು ಮಲ್ಲ ಯುದ್ಧ ಮಾಡುವ ವೀರರು ಯಾರೂ ಇಲ್ಲ. ಏಕಿಲ್ಲ ಪೂಜ್ಯರೇ, ಏಕಿಲ್ಲ? ಎಲ್ಲಿರುವರು ಬಲಭದ್ರ ದೇವ? ಇಲ್ಲೇ ಇರುವರು. ಎಲ್ಲಿರುವರು ಬಲಭದ್ರ ದೇವ? ಇಲ್ಲೇ ಇರುವರು ಪೂಜ್ಯರೇ. ಎಲ್ಲಿರುವರು? ಇಲ್ಲೇ ಇರುವರು. ಬಾರೆ ಯುದ್ಧ ಮಾಡುವ ಅರ್ಧ, ಬಾರೆ ಯುದ್ಧ ಮಾಡುವ ನರ್ದ, ಈ ಬಾರೆ ಯುದ್ಧ ಮಾಡುವ. ಸತಿಯಂಬುವಳು ನೋಡ ಬಯಸಿದಳು, ಸತಿಯಂಬುವಳು ನೋಡ ಬಯಸಿದಳು. ಬಾರೆ ಯುದ್ಧ ಮಾಡುವ ನರ್ವ, ಬಾರೆ ಯುದ್ಧ ಮಾಡುವ, ಯುದ್ಧ ಮಾಡುವ, ಯುದ್ಧ ಮಾಡುವ. ನಾರದ, ಸದ್ಯಕ್ಕೆ ನನಗೆ ಸರಿಸಾಟಿಯಾಗಿ ನಿಂತು ಯುದ್ಧ ಮಾಡುವ ವೀರನು ನೀನೆ. ನನ್ನ ನಾವಿಬ್ಬರು ಮಲ್ಲ ಯುದ್ಧವನ್ನು ಮಾಡೋಣವಾ? ನಾರಾಯಣ ನಾರಾಯಣ. ಬಲಭದ್ರ ದೇವ, ಈ ಹರಿದಾಸನಾದ ನಾರದನಲ್ಲಿ ತೊಡೆಯನ್ನು ತಟ್ಟಿ ಮಲ್ಲ ಯುದ್ಧಕ್ಕೆ ಕರೆದೆಯಲ್ಲವೇ? ನಾನು ಏನೆಂದು ಹೇಳಲಿ? ನಿನ್ನ ಸರಿಸಮನಾದವರ ಸಂಗಡ ನೀನು ಮಲ್ಲ ಯುದ್ಧವನ್ನು ಮಾಡಿದರೆ ನಿನ್ನ ಪತ್ನಿಯ ಇಷ್ಟವು ನೆರವೇರುವುದು. ನಾರಾಯಣ ನಾರಾಯಣ. ನನಗೆ ಸರಿಸಾಟಿಯಾದ ವೀರರು ಈ ತ್ರಿಭುವನದಲ್ಲೇ ಯಾರು ಇಲ್ಲ. ಈಗ ಸದ್ಯಕ್ಕೆ ನಾವಿಬ್ಬರು ಮಲ್ಲ ಯುದ್ಧವನ್ನು ಮಾಡೋಣ. ನಾರಾಯಣ ನಾರಾಯಣ. ಬಲರಾಮ, ನಿಲ್ಲು. ನರಾಸುರರಲ್ಲಿ ನನ್ನ ಮುಂದೆ ನಿಂತು ಮಲ್ಲ ಯುದ್ಧ ಮಾಡುವ ವೀರರು ಯಾರೂ ಇಲ್ಲವೆಂದು ನನ್ನ ಮುಂದೆ ತೊಡೆಯನ್ನು ತಟ್ಟಿ ನನ್ನನ್ನು ಮಲ್ಲ ಯುದ್ಧಕ್ಕೆ ಕರೆದೆಯಲ್ಲವೇ? ಈ ಮಾತು ನಿನ್ನ ನೆನಪಿನಲ್ಲಿಡು. ನಿನ್ನ ಕೈಕಾಲುಗಳನ್ನು ವೈರಿಗಳಿಂದ ಬಂಧಿಸಿ ನಿನ್ನ ಗರ್ವವನ್ನು ಅಡಗಿಸದೆ ಹೋದರೆ ನನಗೆ ನಾರದನ ಹೆಸರಿನ ಏತಕ್ಕೆ ನಾನನ್ನು ಬರುವೆನು. ನೋಡಿದೆ ರೇವತಿ, ಆ ನಾರದನು ಎದರಿ ಓಡಿ ಹೋದನು. ನಾನು ಇನ್ಯಾವ ವೈರಿಯ ಜೊತೆ ಮಲ್ಲ ಯುದ್ಧವನ್ನು ಮಾಡಲಿ? ಹೋಗಲಿ ಬಿಡಿ ಸ್ವಾಮಿ, ಹೋಗಲಿ ಬಿಡಿ ಸ್ವಾಮಿ, ನಿಮ್ಮ ಮಲ್ಲ ಯುದ್ಧವೇ ಬೇಡ. ಬನ್ನಿ, ನಾವು ಇನ್ನು ಕ್ಷಣಕಾಲ ವಿನೋದದಿಂದ ಇಲ್ಲಿಯೇ ಆಡಿಕೊಂಡು ಹೋಗೋಣ ಸ್ವಾಮಿ. ಬಾನನ್ನ ಮನದ ರಾಣಿ, ಬಾನನ್ನ ಮನದ ರಾಣಿ, ಶ್ರೀಕಾರು ಪ್ರೇಮ ಲೀಲೆ, ಬಾನನ್ನ ಮನದ ರಾಣಿ. ಮುಗಿಲಿಂದ ಭೂಮಿಗೆ ಜಾರಿ, ಗಿರಿಯಿಂದ ಮುಗಿಲಿಂದ ಭೂಮಿಗೆ ಜಾರಿ, ಮಯೂರ ಧರಣೆ ನಿನ್ನ ಸ್ವಾಮಿ, ನಡುವನ್ನು ಬಳಸಲೇನ ಮನದ ರಾಣಿ, ಬಾನನ್ನ ಮನದ ರಾಣಿ, ಶ್ರೀಕಾರು ಪ್ರೇಮ ಲೀಲೆ, ಬಾನನ್ನ ಮನದ ರಾಣಿ.
ಬಯಸಲೇನಾ ಪ್ರೇಮದ ಅರಗಿಯ ನಿನ್ನ ನಡುವನ್ನು ಬಳಸಲೇನಾ ಬಾ ನನ್ನ ಮನದ ರಾಣಿ ತೋರು ಪ್ರೇಮ ಲೀಲೆ ಬಾ ನನ್ನ ಮನದ ರಾಣಿ ಬಾ ನನ್ನ ಮನದ ರಾಣಿ ಬಾ ನನ್ನ ಮನದ ರಾಣಿ ಸ್ವಾಮಿ ಸೋಬಲರಾಜ ಶಕುನಿ ಅಂದು ನೀನು ಮಾಡಿದ ಬದ್ಧ ಏನಾಯಿತು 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 ನಿನ್ನ ಪ್ರತಿಜ್ಞೆ ಸಾಕು ಈ ಶೋಭದ ರಾಜ ಶಕುನಿಯ ಆಶ್ವಾಸನೆಯನ್ನು ಅಲ್ಲಗಳೆಯುತ್ತಿರುವಾದ ಮಮರುಳುಗಳೇ ಸಾಕು ಏಕೆ ಏಕಿ ಹಣಕದ ಕೇಕೆ ಏಕಿ ಕುಕ್ಷಿ ಬಗೆವ ಕೋಕ ಕಂಟಕದ ಕರ್ಕಶದ ಕೇಕೆ ಏನಿ ಪ್ರಬೋಧನೆ ದುರ್ಯೋಧನ ದುರ್ಯೋಧನ ನನ್ನ 99 ಮಂದಿ ಸಹೋದರರು ನಿನ್ನ ಬಂಧನದಲ್ಲಿಟ್ಟು ದಿನಕ್ಕೊಂದು ಹಿಡಿ ಅನ್ನ ಒಂದು ಒರಳೆ ನೀರು ಕೊಡುತ್ತಿದ್ದೆ ಆ ಇಡೀ ಕೂಡ ನನಗೆ ಕೊಟ್ಟು ಆ ನನ್ನ ಸಹೋದರೆಲ್ಲರೂ ಒಬ್ಬೊಬ್ಬರಾಗಿ ಸತ್ತರು ಅವರ ಮೃತ್ಯುವಿನ ಚಿರಶೂನ್ಯ ದೃಷ್ಟಿಯು ಈಗಲೂ ಸಿಡಿಲಿನಂತೆ ಬೇಸುತ್ತಿರುವುದು ಹೊಳಬೇಡಿ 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 ನನ್ನ ಹತಭಾಗ್ಯ ಸಹೋದರರೇ ಹೊಳಬೇಡಿ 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 ನನ್ನ ಹತಭಾಗ್ಯ ಸಹೋದರರೇ ಸದ್ದು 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 ಈ ಶೋಭದ ರಾಜ ಶಕುನಿಯ ಆತ್ಮೋತನೆಯನ್ನು ಅಲ್ಲಗಡೆ ಎತ್ತರವಾದ ಮಮರುಳುಗಳೇ ಸದ್ದು ಹೊಳಬೇಡಿ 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 ನನ್ನ ಹತಭಾಗ್ಯ ಸಹೋದರರೇ ಹೊಳಬೇಡಿ ಏನು ಕಾರಣ ಇದಕ್ಕೇನು ಕಾರಣ ನನ್ನ ವಂಶವನ್ನು ನಿರ್ವಂಶ ಮಾಡಿದ ದುರ್ಯೋಧನ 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 ನಿನ್ನ ಮೇಲಿನ ಸೇಡು ಈ ನನ್ನ ದೇಹದಲ್ಲಿ ದಗದಗಿಸುತ್ತಿದೆ ದುರ್ಯೋಧನ ದಗದಗಿಸುತ್ತಿದೆ ದಗದಗ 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 ನೆತ್ತಿದ ದೇಶ ಚೋಲ ನಗಿಸುತ್ತಿರ ಮೊದಲೋಕದ ರಾಳ ದಗದಗ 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 ನೆತ್ತಿದ ದೇಶ ಚೋಲ ನಗಿಸುತ್ತಿರ ಮೊದಲೋಕದ ಹರಡಿದ ದಾನವರಲ್ಲೆಲ್ಲೂ ಉಳಿಯುವುದೆಂದು ಪುರವಂಶದಳು ಹರಡಿ
ನಮಗೊದಗಿತ್ತು ತರ ಮನ್ನ ಎಳ್ಳು ಸಾವು, ನಮಗೊದಗಿತ್ತು ತರ ಮನ್ನ ಎಳ್ಳು ಸಾವು, ನಮಗೊದಗಿತ್ತು ತರ ಮನ್ನ ಎಳ್ಳು ಸಾವು, ನಮಗೊದಗಿತ್ತು ತರ ಮನ್ನ ಎಳ್ಳು ಸಾವು. ಜಗದಗ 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 ನೆತ್ತಿದ ದೇಶ ಜೋಲು ಲೋಕದ ರೋಡ್. ಸೂರ್ವರಲ್ಲೊಬ್ಬನೇ ಉಳಿದಿ ಹನೀಗ ತೀರ್ಸಲ ಸಾಲವು ಬೇಗ. ದುರ್ಯೋಧನ ಸೂರ್ವರಲ್ಲೊಬ್ಬನೇ ಉಳಿದಿ ಹನೀಗ ತೀರಿಸಲ ಜನ ಸಾಲವು ಎಮ್ಮರವಾಗಿದೆ ಎನ್ನ ಸೇಡು ಸೇಡು ಸೇಡು. ಹೆಮ್ಮರವಾಗಿದೆ ಎನ್ನಯ ಸೇಡು. ಸ್ಮಶಾನ ಬೆಲಿಪುದ ಕೌರವನು, ಸ್ಮಶಾನ ಬೆಲಿಪುದ ಕೌರವನು, ಸ್ಮಶಾನ ಬೆಲಿಪುದ ಕೌರವನು. ದಗದಗ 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 ನೆತ್ತಿದ ಚೋಲೆ ಲೋಕಕರೋಳೆ ಲೋಕಕರೋಳೆ ಲೋಕಕರೋಳೆ. ದುರ್ಯೋಧನ ದುರ್ಯೋಧನ ಮಲಗಿದ ಸರ್ಪವನ್ನ ಮೆಟ್ಟೆಬ್ಬಿಸಿರುವೆ. ಸೇಡಿಗೆ ಸೇಡು, ಮೋಸಕ್ಕೆ ಮೋಸ, ರಕ್ತಕ್ಕೆ ರಕ್ತ ಎಂಬುದೇ ಈ ಶಕುನಿಯ ಮಂತ್ರ. ದುರ್ಯೋಧನ ಶ ಕು ನೀ ಎಂಬ 3 ಅಕ್ಷರಗಳ ಅರ್ಥ ಗೊತ್ತಾ ಸುಯೋಧನ? ತಿಳಿದುಕೋ ತಿಳಿದುಕೋ. ಶ ಎಂದರೆ ಶಸ್ತ್ರವನ್ನಿಡಿಯದೆ, ಕು ಎಂದರೆ ಕುತಂತ್ರದಿಂದ ಕುರುವಂಶವನ್ನೇ, ನೀ ಎಂದರೆ ನಿನ್ನವರಿಂದಲೇ ನೀ ನಿರ್ಮೂಲನ. ದುರ್ಯೋಧನ ನಿನ್ನವರಿಂದಲೇ ನೀ ನಿರ್ಮೂಲನ. ಇದಾದ ಮೇಲೆಯೇ ಈ ಶಕುನಿಗೆ ಆನಂದ, ಪರಮಾನಂದ, ಮಹದಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಪರಮಾನಂದ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರದಲ್ಲಿ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಪರಮಾನಂದ. ಕೌರವ ಕುರಿಯನ್ನ ಕೊಪ್ಪಿಸುವೆ, ಕೌರವ ಕುರಿಯನ್ನ ಕೊಪ್ಪಿಸುವೆ, ರಣದಳ್ಳು ಮಾರಿಗೆ ಬಲಿ ಕೊಡುವೆ. ದುರ್ಯೋಧನ ಕೌರವ ಕುರಿಯನ್ನ ಕೊಪ್ಪಿಸುವೆ, ರಣದಳ್ಳು ಮಾರಿಗೆ ಬಲಿ ಕೊಡುವೆ. ನಿನ್ನ ವಿನಾಶಕ್ಕೆ ನಾಂದಿಯ ನೋಡಿ ಓಡಿ ಓಡಿ, ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ನೊಂದುವೆನ, ಆನಂದವನ ನೊಂದುವೆನ. ಆನಂದ ಆನಂದ ಈ ಶಕುನಿಗೆ ಪರಮಾನಂದ, ಈ ಶಕುನಿಗೆ ಪರಮಾನಂದ. ಸೇಡಿನ ಸರ್ಪದ ಎಡೆ ಎತ್ತಿ ಸೇಡಿನ ಸರ್ಪದ ಎಡೆ ಎತ್ತಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪದ ಎಡೆ ಎತ್ತಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನೋಡಿ ನೋಡಿ ನೋಡಿ. ನಿನ್ನ ವಿನಾಶಕ್ಕೆ ನಾಂದಿಯ ನಾಡಿ ಆನಂದವನ ನೊಂದುವನ, ಆನಂದವನ ನೊಂದುವನ. ಆನಂದ
ದುರ್ಯೋಧನ ದುರ್ಯೋಧನ, ಯಾವ ರೀತಿ ಚಿತ್ರ ವಿಚಿತ್ರವಾದ ಹಿಂಸೆಯಿಂದ ನನ್ನ ತಮ್ಮಂದಿರನ್ನು ಕೊಂದೆಯೋ ಅದೇ ರೀತಿ ನಿನ್ನ ತಮ್ಮಂದಿರ ರುಂಡ ಮಂಡಗಳನ್ನು ಕತ್ತರಿಸ ಮಾಡಿ ಅವರ ರಕ್ತದಿಂದ ನನಗೆ ತೆಲ ದರ್ಪಣವನ್ನು ಇಡ್ತವನು. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಭಯಂಕರವೆನಿಸುವ. ದುರ್ಯೋಧನ, ತಾಯಿಯ ಕಣ್ಣೀರಿಂದ ತೊಯ್ದು ಗುರುಹಿ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದು ನಿಟ್ಟಿಸೋರು ಬಿಡುವರಿಲ್ಲಂತೆ ನಿನಗೆ ನರಕದ ಮಾರ್ಗವನ್ನು ಇರಿಸುವನು. ದುರ್ಯೋಧನ, ನೆಷ್ಟು ದಿನವ ನಿನ್ನ ಅಧಿಕಾರ, ನೆಷ್ಟು ದಿನವ ನಿನ್ನ ಅಹಂಕಾರ, ನೆಷ್ಟು ದಿನವ ದುರಹಂಕಾರ ಅಧಿಕಾರ. ಅಧಿಕಾರ ನನ್ನದೆಂದು ಕೊಬ್ಬಿ ಮೆರೆಯುವೆ, ಅಧಿಕಾರ ನನ್ನದೆಂದು ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಅಧಿಕಾರ ನನ್ನದೆಂದು ಕೊಬ್ಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ದೀಕ್ಷ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ಪಾಪಿ ನಾನು ನೋಡುವೆ. ನೋಡೋ ಆಸೆ ಇದೆ ನಿನ್ನ ಮನದಲ್ಲಿ. ಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ನಿನ್ನ ಮನದಲ್ಲಿ. ಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮದ ತಪ್ಪ, ಆ ಬ್ರಹ್ಮದ ತಪ್ಪ. ಅಧಿಕಾರ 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 ನನ್ನದೆಂದು ನಂಬಿ ಮೆರೆಯುವೆ, ಆ ಭೀಮನಿಗೆ ಬಲಿಯ ಕೊಟ್ಟು ನೋಡುವೆ. ದೀಕ್ಷ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಓ ಹಸ್ತಿನಾವತಿಯ ಜಗನ್ಮಾತೆ, ಶರಣು ತಾಯಿ ಶರಣು. ವಿಜಯೀ ಭವ, ದಿಗ್ವಿಜಯೀ ಭವ. ಸರ್ಪ ಲಾಂಛನದ ಎಳೆಗಳಲ್ಲಿ ಸೆಣಸಾಡಿ ದಿಗ್ವಿಜಯವನ್ನೇ ಧಿಕ್ಕರಿಸಿ ಬೋರ್ಗರವ ಬಿರುಗಾಳಿಗೆ ಬೆಚ್ಚರೆ ಈ ಧರೆಯನ್ನೇ ನಡುಗಿಸಿ ಪ್ರಚಂಡ ಗಂಡುಗಲಿಯಾಗಿ ಪ್ರಜ್ವಲಿಸುತ್ತಿರುವ ಕನಕ ರತ್ನ ಸಿಂಹಾಸನಗಳಿಂದಲಗೂಡಿ ಜೈಂಕಾರ ಮಾತ್ರದಿಂದಲೇ ಈ ಚತುರ್ಭುಜ ಭವನವನ್ನೇ ಎತ್ತಿ ನಿಂತ ಮಹಾವೀರ. ಅತಳ ವಿತಳ ಸುತಳ ರಸಾತಳ ತಲಾತಳ ಪಾದಾಳಗಳನ್ನು ಪರಾಕ್ರಮಶಾಲಿ ಮಲ್ಲರ ಮಲ್ಲ, ಮಲ್ಲರನ್ನು ಗೆಲ್ಲಬಲ್ಲ ಈ ಛಲದಂಕ ಮಲ್ಲ. ಈ ಧರೆಯನ್ನೇ ತತ್ಸಮರ್ಥದಿಂದ ಆಳುತ್ತಿರುವ ಕುರುಚಕ್ರೇಶ್ವರ, ಕುರುಚಕ್ರೇಶ್ವರ. ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನೇ ಬಾಗಿಸಿ ಅಪ್ರತಿಮ ವೀರ ನಿಟ್ಟಿಸಲು ಬಿಟ್ಟು ದಿಟ್ಟಿಸಿ ನೋಡುವ
ಭಾರ್ಗವಿ ವಿಜಯ ಪಿತಾಮಹರಿಗೆ ನಮೋ ನಮಃ. ದುರ್ಯೋಧನ ನಿನಗೆ ಮಂಗಳವಾಗಲಿ. ಪಾಂಡವರಿಗೆ ಬಿಲ್ ವಿದ್ಯೆಯನ್ನು ಕಲಿಸಿಕೊಟ್ಟ ಗುರುಗಳಾದ ದ್ರೋಣಾಚಾರ್ಯರಿಗೆ ನಮೋ ನಮಃ. ಒಂದೇ ಪವಿತ್ರರಾದ ರಕ್ತವನ್ನು ಹಂಚಿಕೊಂಡು ಹೊಡಹುಟ್ಟಿ ಆ ಭಂಡ ಭೀಮನ ರುಂಡವನ್ನು ಚಂಡಾಡಿ ಅವನ ಗುಂಡಿಗೆ ಹಬಿಸಿ ರಕ್ತವನ್ನು ಹೀರಿ ಆ ಪಾಂಡವರಿಗೆ ಸಿಂಹ ಸ್ವಪ್ನವಾಗಿರುವ ಎನ್ನ ನಿಜ ಸಹೋದರ ದುಶ್ಯಾಸನ ಕುಮಾರಸ್ವಾಮಿಯ ಮೆಚ್ಚಿಸಿ ಕಾಲ ವಿಷ್ಣು ಎಂಬುದನ್ನು ಪಡೆದ ಅಪೂರ್ವ ಬಿಲ್ಲಾಳು, ಕೆಚ್ಚದೆಯ ಕಟ್ಟಾಳು, ಈ ಕೌರವೇಶ್ವರನ ಕಣ್ಮಣಿ ಮಿತ್ರಕರ್ಣ ಪ್ರಜ್ವಲಿಸಿ ಉರಿಯುತ್ತಿರುವ ದವಾಜ್ಞೆಗೆ ಸೇಡು ಎಂಬ ಹಾದ್ಯವನ್ನಿಟ್ಟು ನನ್ನ ಸಂಕಲ್ಪ ಸಾಧನೆಗಾಗಿ ಸ್ವಲ್ಪವೂ ಅಜಾಗೃತನಾದೆ. ಅನುಪಮ ರಾಜಭಕ್ತಿ, ಅಪ್ರತಿಮ ಶಕ್ತಿ ತೋರಿ ಉಪಯುಕ್ತ ಕಾಲದಲ್ಲಿ ಸೂಕ್ತ ಸಲಹೆಯನ್ನು ನೀಡುತ್ತಿರುವ ಮಾರ್ಗದರ್ಶಕರು ಗಾಂಧಾರ ರಾಜ ಮಾವ ಶಕುನಿ ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ, ನಾನೇ ಧನ್ಯ. ಮಿತ್ರಕರ್ಣ ಕಂಪಲ ದೋರ್ಬಲ ಪ್ರಜೋದಿತ ಮಧ್ಯ ಪ್ರತಾಪಂ ಭುಜದಿ ಸೌರ್ಯ ಸಮಾಧಿತ ಫಲಯ ಶೋಭಿತ ಈ ಜಯ ಬಲ ದುರ್ಯೋಧನನಿಗೆ ಅದಾರು ಸಾಟಿಹರು ಈ ಮೂರು ಲೋಕದೋ. ಭಯಂಕರ ಗುರು ವೀರವರ ಕೌರವ
ದುರ್ಯೋಧನ, ಆ ನನ್ನ ಶತ್ರುಗಳಾದ ಪಾಂಡವರನ್ನು ಜೂಜಿನಲ್ಲಿ ಸೋಲಿಸಿ ಕಾಡಿಗೆ ಓಡಿಸಿದ್ದು ಆಯಿತು. ರಾಜ್ಯ ಕೋಶಾದಿಗಳನ್ನು ವಶಪಡಿಸಿಕೊಂಡುವುದು ಆಯಿತು. ಇನ್ನು ಕರ್ಣನಾಗಾದರೂ ಅಂಗರಾಜ್ಯಕ್ಕೆ ಅಧಿಪತಿಯನ್ನಾಗಿ ಮಾಡಿ ನಮ್ಮ ಸ್ವಾಧೀನದಲ್ಲಿ ಇಟ್ಟುಕೊಂಡಿದ್ದು ಸರಿಯಷ್ಟೇ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಚಿಂತೆಯು ಬಾಧಿಸುತ್ತಿರುವುದು. ಅದೇನೆಂದರೆ ಆ ನನ್ನ ಶತ್ರುಗಳಾದ ಪಾಂಡವರನ್ನು ಎಂದಿಗೆ ನಾಶವಾಗುತ್ತಾರೆ ಎಂಬುದನ್ನು ಈ ಚಕ್ರೇಶ್ವರನ ಕಣ್ಣುಗಳಿಂದ ನೇತ್ರದಿಂದ ಯಾವಾಗ ನೋಡುವುದು ಮಾವ? ಅವರು ಈಗ ಎಲ್ಲಿ ಕಾಲ ಕಳೆಯುತ್ತಿರುವರು ಒಂದು ತಿಳಿಯಲ್ಲ ಮಾವ, ಏನು ಮಾಡುವುದು? ದುರ್ಯೋಧನ, ಹೇಳುವರು ಕೇಳು. ಮನೋಗತವ ಬೇಡ್ವೆ, ವರ ಮನೋಗತವ ಬೇಡ್ವೆ. ಮನೋಗತವ ಬೇಡ್ವೆ, ವರ ಮನೋಗತವ ಬೇಡ್ವೆ. ಶಸ್ತ್ರಗಳಲ್ಲಿ ಜಯಿಸುವ ವಿಧವ, ಶಸ್ತ್ರಗಳಲ್ಲಿ ಜಯಿಸುವ ವಿಧವ ಚಿತ್ತಕ್ಕೆ ನೀನತೆ ಆಧರಿಸೋ. ಚಿತ್ತಕ್ಕೆ ನೀನತೆ ಆಧರಿಸು, ವ್ಯಕ್ತವಾಗುವರು ದೋಸ್ತ ನೀಚರು. ವ್ಯಕ್ತವಾಗುವರು ದೋಸ್ತ ನೀಚರು. ಮನೋಗತವ ಬೇಡ್ವೆ, ವರ ಮನೋಗತವ ಬೇಡ್ವೆ. ಕೌರವೇಶ್ವರ, ನಿನಗಾಗಿ, ನಿನ್ನ ಹಿತಕ್ಕಾಗಿ, ಶತ್ರುಗಳ ನಾಶಕ್ಕಾಗಿ ನಾನಿನ್ನೂ ಉಳಿದಿರುವೆನು. ಕೌರವೇಶ್ವರ, ನೀ ಪಾಂಡವರು ಪಗಡೆ ಆಟದಲ್ಲಿ ಸೋತಾಗಲೇ ಅವರು ತಲೆ ತಗ್ಗಿಸಿ ಕುಳಿತಿರಲಿವೇನು? ಸತಿ ಅಪಮಾನವಾಗುತ್ತಿದ್ದರೂ ತಲೆ ಎತ್ತು ಸಹ ನೋಡದೆ ಕುಳಿತಿರಲಿವೇನು? ನೀನು ಅರಣ್ಯವಾಸಕ್ಕೆ ನೇಮಿಸಿದಾಗ ಆ ಕೃಷ್ಣನ ನೆನೆದು ಅರಣ್ಯ ಪಾಲಾದನು. ಅಲ್ಲಿ ತಿನ್ನಲು ಅನ್ನವಿಲ್ಲದೆ, ಉಡಲು ವಸ್ತ್ರವಿಲ್ಲದೆ, ಇನ್ನೂ ಮರಣ ಹೊಂದದೆ ಇನ್ನೂ ಇರುವರೆ. ಕರ್ಣ, ಇದಕ್ಕೆ ನೀನೇನು ಹೇಳುವೆ? ಶಕುನಿ ಚೆನ್ನಾಗಿ ಹೇಳಿದೆ, ಆದರೆ ನನ್ನದೊಂದು ಆಲೋಚನೆ. ದುರ್ಯೋಧನ, ಮಿತ್ರ ಕರ್ಣ, ಬಿಡು ಚಿಂತೆಯ ಮನದಿ ದುರ್ಯೋಧನ. ಬಿಡು ಚಿಂತೆಯ ಮನದಿ ದುರ್ಯೋಧನ. ಮನದಿ ದುರ್ಯೋಧನ, ಅಂಬಿಗೆ ಮನದಿ ಗುರು ಸಾರ್ವಭೌಮ. ಬಿಂದಿಗೆ ಮನದಿ ಗುರು ಸಾರ್ವಭೌಮ. ಬಿಡು ಚಿಂತೆಯ ಮನದಿ ದುರ್ಯೋಧನ. ಪಾತನ ಚಿರವಂ ಛೇದಿಸಲೆಂದೇ. ಆತನ ಶಿರವನು ಛೇದಿಸಲೆಂದೇ. ಪಾತನ ಚಿರವ ಛೇದಿಸಲೆಂದೇ. ಪಾತನ ಬಿಡು ಚಿಂತೆಯ ಮನದಿ ದುರ್ಯೋಧನ. ದುರ್ಯೋಧನ, ದುರ್ಯೋಧನ. ದುರ್ಯೋಧನ, ಆ ನನ್ನ ಕಡುವೈರಿಯಾದ ಅರ್ಜುನನ ಶಿರಸ್ಸನ್ನು ಛೇದಿಸಬೇಕೆಂದು ಕಾಲ ದೈವವೆಂಬ ಧನಸ್ಸನ್ನು ಪಿಡಿದಿರುವಾಗ ನಿಮಗೆ ಭಯವೆಂದರೇನು ಕೌರವೇಶ್ವರ? ಆ ಪಾಂಡವರು ಎಲ್ಲೇ ಇದ್ದರೂ ಸರಿ ಅವರನ್ನು ಧ್ವಂಸ ಮಾಡಿ ಬರುವೆನು ಕೌರವೇಶ್ವರ. ಭಲೆ ಭಲೆ ಕರ್ಣ, ನೀನಲ್ಲವೇ ನಮ್ಮ ಸೈನ್ಯದ ಪೌರುಷ ಶಿರೋಮಣಿ. ನಿನ್ನ ಬಿಲ್ವಿದ್ಯೆಯ ಮೇಲೆ ನನಗೆ ನಂಬಿಕೆ ಇರುವುದು. ನೀನಿನ್ನ ಈ ಪೀಠದಲ್ಲಿ ಕುಳಿತುಕೋ. ಸಹೋದರ ದುಶ್ಯಾಸನ, ಕೊಟ್ಟಿ ಬಡಿಯುವೆ ಪುಣ್ಯ
ಕೊಟ್ಟಿ ಬಡಿಯವೆ ಕೊಟ್ಟಿ ಬಡಿಯವೆ ಪುಣ್ಯ ಪಾಂಡವರನ್ನು ದಿಟ್ಟದಲದಲ್ಲಿ ಕೊಟ್ಟಿ ಬಡಿಯವೆ ಪುಣ್ಯ ಪಾಂಡವರನ್ನು ಅಗ್ರಜ ಹೌದು ಆ ನನ್ನ ವೈರಿಯವನು ಭೀಮನೆಯನ್ನು ಸಿಗಿಯುವ ತನಕ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ. ಹಿಂದೆ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿ ವಸ್ತ್ರಮರಣ ಮಾಡುವ ಕಾಲದಲ್ಲಿ ಆ ನೀಚರಾದ ಪಾಂಡವರು ಅಲ್ಲಲ್ಲೂ ಕಿರಿತ ಕುಳಿತಿದ್ದರು. ಅವರ ಪರಾಕ್ರಮವು ನನಗೆ ತಿಳಿಯದೆ ಅಗ್ರಜ. ನನಗೇನಾದರೂ ನೀನೇನಾದರೂ ಅಪ್ಪಣೆಯನ್ನೇ ಕೊಟ್ಟಿದ್ದೆ ಹೋದರೆ ಈಗಲೇ ಹೋಗಿ ಎಲ್ಲೇ ಇರಲಿ ಹೇಗೆ ಇರಲಿ ಧ್ವಂಸ ಮಾಡಿ ಬಲೆ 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 ದುಶ್ಯಾಸನ. ಎಷ್ಟೇ ಆಗಲಿ ನೀನು ಆ ದ್ರೌಪದಿ ಸೀರೆಯನ್ನು ಸೆಳೆದ ಮಹಾವೀರನಲ್ಲ. ಭಲೆ ಭಲೆ ಸಹೋದರ, ನಿನ್ನಂತಹ ಪೌರಸ ಶಿರೋಮಣಿ ನನ್ನಲ್ಲಿರುವಾಗ ನಮಗೆ ಅಪಜಯವೆಂದರೇನು? ಪಿತಾಮಹ, ಇದಕ್ಕೆ ನಿಮ್ಮ ಅಭಿಪ್ರಾಯವೇನು? ದುರ್ಯೋಧನ ನೋಡುತ್ತದಿರೋ ಕೇಳೋ ಪಿತಾಮಹ, ನೋಡುತ್ತದಿರೋ ಕೇಳೋ ಏತಕ್ಕೆ ಮತಿಭ್ರಾಂತನಾಗುವೆ ನೀನು ಕೌರವ ರಾಜ ಕೌರವ ರಾಜ ಸಿರಿ ಬಂದ ವೇಳೆಯಲ್ಲಿ ನೀ ಮೆರೆಯಲು ಬೇಡ ಸಿರಿ ಬಂದ ವೇಳೆಯಲ್ಲಿ ನೀ ಮೆರೆಯಲು ಬೇಡ ನಾನು ನಾನೆಂದು ಹೀಗೆ ಮೆರೆಯಲು ಬೇಡ ನಾನು ನಾನೆಂದು ಹೀಗೆ ಮೆರೆಯಲು ಬೇಡ ದುಡುಕದಿರೋ ನೀ ನುಡಿ ಕೇಳೋ ಏತಕ್ಕೆ ಮತಿಭ್ರಾಂತನಾಗುವೆ ನೀನು ಕೌರವ ರಾಜ ಕೌರವ ರಾಜ ಹರಿಯ ನೇತ್ರರಿಗೆ ಕೆಡನೆನಿಸಬೇಡ ಹರಿಯ ನೇತ್ರರಿಗೆ ಕೆಡನೆನಿಸಬೇಡ ಹರಿಯ ನೇತ್ರರಿಗೆ ಕೆಡನೆನಿಸಬೇಡ ನುಡುಕದಿರೋ ನೀ ನುಡಿ ಕೇಳೋ ಏತಕ್ಕೆ ಮತಿಭ್ರಾಂತನಾಗುವೆ ನೀನು ಕೌರವ ರಾಜ ಏತಕ್ಕೆ ಮತಿಭ್ರಾಂತನಾಗುವೆ ನೀನು ಕೌರವ ರಾಜ ಕೌರವ ರಾಜ ಕೌರವ ರಾಜ ದುರ್ಯೋಧನ, ನನ್ನ ಮಾತನ್ನು ಕೇಳು. ಆ ಪಾಂಡವರಲ್ಲಿ ಅಗೆತನವನ್ನು ಬಯಸುವುದು ಇದು ಧರ್ಮಸಮ್ಮತವಲ್ಲ, ಇದು ಧರ್ಮಸಮ್ಮತವಲ್ಲ. ತಾತ ಏನು ಹೇಳ್ತೀರಿ